Dear students, welcome to Biology CET class. In the previous session, we have discussed some questions of the chapter Animal Kingdom. And today, we are continuing with that same chapter. Animal Kingdom in a kelvandashtu question galana previous session alli study madidvi. So, same chapter na innondashtu questions na ee session alli discuss madona. So, question number 21. Given below are three statements regarding Aschelminthes. Aschelminthes are also called as roundworm. Nodana yav statements. So ili kottiruvanta statements alli correct statements yavadu annadanna find out maadbeku anta helidare. So first statement is they are bilaterally symmetrical and triploblastic. Yes, Aschelminthes members are bilaterally symmetrical, triploblastic. Embryonic germ layer shows three layers, ectoderm, endoderm and mesoderm. Bilaterally symmetrical agiratha. Hagagi ee statement correct agide. Second statement nodi, they are dioecious. Means that shows the male and the female sex organs present on different individuals. So, hagagina dioecious antheli heltare. This statement is also correct. So, third statement nodi, all our plants are animal parasites. So, Aschelminthes phylum alli baruvantha members galella plant athva animal parasite anta heltare. This is the wrong statement because some of them are free living, some of them are terrestrial, some of them are plant or the animal parasites. Aschelminthes phylum alli baruvanta kelvan members galu free living agirutte and kelvan members galu soil alli habit maadkondirutte, soil alli survive aguvantadu kelvandashtu matra plant matte animal parasites ge animal parasites agirutte. Hagagi ee statement wrong agide. So first second statement correct. So adu yav option alli ide, A option alli ide. So 1 and the 2 that is found in the A option. This is the correct answer. Nodi ile male roundworm this is, female roundworm this is. These male sex organ found in the male individuals, female sex organ found in the female individuals. So this is called as dioecious. So female individuals are longer than the males. Males shows the curved end. Female ends are curved agiralla. Pineal spicules males alliratte. They are absent in the case of females. So, next question nodana. Match the following and select the correct option from the course given below. So, ee eradu column galalli kottiruvantha organ athwa cells galenide adanna illi iruvanta phylum galige adanna en maadbeku match maadi adu correct yavide option na select maadi anta helidare. So coenocytes, these are found in the case of porifera. Already now study maadidive. These are mainly shows the individual functions within the porifera. Intercellular transition takes place within them. So then nidoplasts, these nidoplasts are the characteristic features of the this is the characteristic feature of the coelenterata. So this nidoblast matches to the coelenterata. So nidoblasts irodrindane members of coelenterata na cnidarian anta karitare. So B fourth one ge match agutte. Flame cells, these are found in flatworms. They are also called as Platyhelminthes. So, flame cells in function madate. These are specialized cells, special cells found in the Platyhelminthes. Mainly balances the osmoregulation and excretion. Then, nephridia. Nephridia na elli observe madtivi? Phylum Annelida dalli observe madtivi. These are found in phylum Annelida. And these also functions balancing the osmoregulation
एंड एक्सक्रीशन एक्सक्रीशन मत आस्मोरेग्युलेशन मेंटेन स्ट्रक्चर्स अनेफ्रीडिया अब यद्रे दे आर फाउंड इन अनिलिडा फाइव के मैच आगते कॉम्प्लेट्स कॉम्प्लेट्स अंद्रेनो दीज आर सीलियरी अपेंडेजस् दे आर फाउंड इन फाइलम टीनोफोरा दे हेल्प्स इन द लोकोमोशन सो इविष्टु करेक्टागि मैच आगिरुवंत आप्शन यावुदु डी आप्शन दिस इस द करेक्ट आंसर नोडि ए थ्री गे मैच आगिदे बी फोर एंड देन सी वन गे मैच आगिदे डी फाइव गे मैच आगिदे ई टू गे मैच आगिदे करेक्ट आंसर इस डी आप्शन नेक्स्ट क्वेश्चन Identify the figures A, B, C and D given below and select the correct option. ಈ ಕೊಟ್ಟಿರುವಂತಹ ಎ ಬಿ ಸಿ ಡಿ ಡಯಾಗ್ರಾಮ್ಗಳನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅದನ್ನು ಮ್ಯಾಚ್ ಮಾಡಿ ಅಂತ ಹೇಳಿದ್ದಾರೆ ಇಲ್ಲಿ ಕೊಟ್ಟಿರುವ ಡಯಾಗ್ರಾಮ್ ಯಾವುದಿದೆ ಎ ದಟ್ ಈಸ್ ಲೋಕಸ್ಟ್ ಆ್ಯಂಡ್ ದೆನ್ ಬಿ ಯಾವುದಿದೆ ಸ್ಕಾರ್ಪಿಯಾನಿನ ಡಯಾಗ್ರಾಮ್ನ ಕೊಡಲಾಗಿದೆ ಸಿಯಲ್ಲಿ ಏನು ಕೊಟ್ಟಿದ್ದಾರೆ ಪ್ರಾನಿನ ಡಯಾಗ್ರಾಮ್ನ ಕೊಟ್ಟಿದ್ದಾರೆ ಡಿಯಲ್ಲಿ ಪೈಲಾ ಇಟ್ ಬಿಲಾಂಗ್ಸ್ ಟು ದ ಮಲುಸ್ಕಾ ಪೈಲಾ ಮಲುಸ್ಕಾಕ್ಕೆ ಇನ್ಕ್ಲೂಡ್ ಆಗುತ್ತೆ ಇನ್ನು ಉಳಿದಿರುವಂತಹ ಈ ಮೂರು ಕೂಡ ಫೈಲಮ್ ಆರ್ಥ್ರೋಪೋಡಕ್ಕೆ ಇನ್ಕ್ಲೂಡ್ ಆಗುತ್ತೆ ಸೊ ಇದು ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥದ್ದು ಯಾವುದು ಎ ಆಪ್ಷನ್ನಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗಿದೆ ಸೊ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಎ ದೆನ್ ನೆಕ್ಸ್ಟ್ ಕ್ವೆಶನ್ ವಾಟ್ ಈಸ್ ಕಾಮನ್ ಅಮಾಂಗ್ ಸಿಲ್ವರ್ ಫಿಶ್ ಸ್ಕಾರ್ಪಿಯಾನ್ ಕ್ರ್ಯಾಬ್ ಆ್ಯಂಡ್ ಹನಿಬಿ ಸೊ ಇಲ್ಲಿ ಕೊಟ್ಟಿರುವಂಥ ಎಲ್ಲ ಎಕ್ಸಾಂಪಲ್ಸು ನೋಡಿ ಸಿಲ್ವರ್ ಫಿಶು ಸ್ಕಾರ್ಪಿಯಾನು ಕ್ರ್ಯಾಬ್ ಹನಿಬಿ ಈ ಎಲ್ಲವೂ ಕೂಡ ಯಾವ ಫೈಲಮಿಗೆ ಇನ್ಕ್ಲೂಡ್ ಆಗುತ್ತೆ ಆಲ್ ದೀಸ್ ಆರ್ ಇನ್ಕ್ಲೂಡೆಡ್ ಅಂಡರ್ ಫೈಲಮ್ ಆರ್ಥ್ರೋಪೋಡಾ ಫೈಲಮ್ ಆರ್ಥ್ರೋಪೋಡಾಕ್ಕೆ ಇನ್ಕ್ಲೂಡ್ ಆಗುತ್ತೆ ಫೈಲಮ್ ಆರ್ಥ್ರೋಪೋಡಾದ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಏನು ದೇ ಶೋಸ್ ದ ಜಾಯಿಂಟೆಡ್ ಪೇರ್ಡ್ ಅಪೆಂಡೇಜಸ್ ಜಾಯಿಂಟೆಡ್ ಪೇರ್ಡ್ ಅಪೆಂಡೇಜಸ್ ಅಂದರೆ ಜಾಯಿಂಟೆಡ್ ಲೆಗ್ಸ್ ಆರ್ ಪ್ರೆಸೆಂಟ್ ದಿಸ್ ಈಸ್ ಕಾಮನ್ ಅಮಾಂಗ್ ದೀಸ್ ಸಿಲ್ವರ್ ಫಿಶ್ ಸ್ಕಾರ್ಪಿಯನ್ ಕ್ರ್ಯಾಬ್ ಆ್ಯಂಡ್ ಹನಿಬಿ ಸೊ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಎ ದೆನ್ ನೆಕ್ಸ್ಟ್ ಅಮಾಂಗ್ ದ ಫಾಲೋಯಿಂಗ್ ಆರ್ಗ್ಯಾನಿಸಮ್ಸ್ ವಿಚ್ ಈಸ್ ಕಂಪ್ಲೀಟ್ಲಿ ನಾನ್ ಪ್ಯಾರಾಸೈಟಿಕ್ ಫಾರ್ಮ್ ಸೊ ಎ ಆಪ್ಷನ್ ನೋಡಿ ಸಿ ಅನಿಮೋನ್ ಕೊಟ್ಟಿದ್ದಾರೆ ದೀಸ್ ಆರ್ ಬಿಲಾಂಗ್ಸ್ ಟು ದ ಸೀಲೆಂಟ್ರೇಟಾ ಸೀಲೆಂಟ್ರೇಟಾಕ್ಕೆ ಬರುವಂತಹ ಒಂದು ಎಕ್ಸಾಂಪಲ್ ಇದು ಸೊ ಇದು ದಿಸ್ ಈಸ್ ನಾಟ್ ಪ್ಯಾರಾಸೈಟಿಕ್ ಇಲ್ಲಿ ಕ್ವೆಶನ್ ಏನು ಕೇಳಿದ್ದಾರೆ ಯಾವುದು ಪ್ಯಾರಾಸೈಟಿಕ್ ಅಲ್ಲ ಅಂತ ಹೇಳ್ಬಿಟ್ಟು ಕ್ವೆಶನ್ನ ಕೇಳಿದ್ದಾರೆ ಸಿ ಅನಿಮೋನ್ ಇಸ್ ದ ಫ್ರೀ ಲಿವಿಂಗ್ ಸಿಲೆಂಟ್ರೇಟಾ ಮೆಂಬರ್ ನಿಡೇರಿಯನ್ ಅಲ್ಲಿ ಬರುವಂಥದ್ದು ಸೊ ಆಪ್ಷನ್ ಎ ಈಸ್ ಕರೆಕ್ಟ್ ಆನ್ಸರ್ ನೋಡಿ ಸಿ ಲೀಚ್ ದಿಸ್ ಕಮ್ ಅಂಡರ್ ಫೈಲಮ್ ಅನಿಲಿಡಾ ಸೊ ದೀಸ್ ಅನಿಲಿಡನ್ ಮೆಂಬರ್ ದೇ ಆರ್ ಪ್ಯಾರಾಸೈಟಿಕ್ ಎಕ್ಟೋ ಪ್ಯಾರಾಸೈಟ್ ಅಂದರೆ ಹೋಸ್ಟಿನ ಬಾಡಿಯ ಸರ್ಫೇಸ್ ಮೇಲೆ ಇದು ಪ್ಯಾರಾಸೈಟ್ ಆಗಿರುತ್ತೆ ಸೊ ಹಾಗಾಗಿ ಇದು ರಾಂಗ್ ಆನ್ಸರ್ ಆಗುತ್ತೆ ಸಿ ಈಸ್ ರಾಂಗ್ ಆನ್ಸರ್ ಬಿ ಟೇಪ್ ವಾರ್ಮ್ ಏನು ಮೆನ್ಷನ್ ಮಾಡಿದ್ದಾರೆ ದಿಸ್ ಟೇಪ್ ವಾರ್ಮ್ ಬಿಲಾಂಗ್ಸ್ ಟು ದ ಪ್ಲಾಟೆ ಹೆಲ್ಮೆಂಟಸ್ ಇದು ಹ್ಯೂಮನ್ ಇಂಟೆಸ್ಟೈನಲ್ಲಿ ಪ್ಯಾರಾಸೈಟ್ ಆಗಿರುತ್ತೆ ಎಂಡೋ ಪ್ಯಾರಾಸೈಟ್ ಅಂದರೆ ಹೋಸ್ಟಿನ ಇನ್ನರ್ ಸೈಡ್ ಇರುವಂಥದ್ದು ಪ್ಯಾರಾಸೈಟಿಕ್ ಫಾರ್ಮ್ ಇದು ಸೊ ಹಾಗಾಗಿ ಇದು ಕೂಡ ರಾಂಗ್ ಆಗಿದೆ ಇನ್ ಮಸ್ಕಿಟೋ ಆಲ್ ಆಫ್ ಯು ನೋ ದಿಸ್ ಈಸ್ ಬಿಲಾಂಗ್ಸ್ ಟು ದ ಆರ್ಥ್ರೋಪೋಡಾ ಫೈಲಮ್ ಆರ್ಥ್ರೋಪೋಡಾಕ್ಕೆ ಒಂದು ಎಕ್ಸಾಂಪಲ್ ಇದು ದೀಸ್ ಆರ್ ಎಕ್ಟೋ ಪ್ಯಾರಾಸೈಟ್ಸ್ ನಿಮ್ಗೆ ಗೊತ್ತೇ ಇದೆ ಎಕ್ಟೋ ಪ್ಯಾರಾಸೈಟ್ಸ್ ದೀಸ್ ಆರ್ ಹಾಗಾಗಿ ದಿಸ್ ಆಪ್ಷನ್ ಈಸ್ ಆಲ್ಸೋ ರಾಂಗ್ ಕರೆಕ್ಟ್ ಆನ್ಸರ್ ಈಸ್ ಸಿ ಅನಿಮೋನ್ ದಿಸ್ ಈಸ್ ಫ್ರೀ ಲಿವಿಂಗ್ ಫಾರ್ಮ್ ಸೊ ನಾನ್ ಪ್ಯಾರಾಸೈಟಿಕ್ ಅಂತ ಅಂದರೆ ಎ ಸಿ ಅನಿಮೋನ್ ಕರೆಕ್ಟ್ ಆನ್ಸರ್ ಆಗುತ್ತೆ ದ ನೆಕ್ಸ್ಟ್ ಕ್ವೆಶನ್ ಐಡೆಂಟಿಫೈ ದ ಫಿಗರ್ಸ್ ಎ ಬಿ ಸಿ ಆ್ಯಂಡ್ ಡಿ ಆ್ಯಂಡ್ ಸೆಲೆಕ್ಟ್ ದ ಕರೆಕ್ಟ್ ಆಪ್ಷನ್ ಎಲ್ಲಿ ಇರುವಂಥ ಆರ್ಗ್ಯಾನಿಸಮು ಪ್ಲಾಟೆ ಹೆಲ್ಮೆಂಥಸ್ಗೆ ಇನ್ಕ್ಲೂಡ್ ಆಗುವಂಥದ್ದು ಲಿವರ್ ಫ್ಲೂಕ್ ದಿಸ್ ಒನ್ ಈಸ್ ಲಿವರ್ ಫ್ಲೂಕ್ ಎಲ್ಲಿ ಕಂಡು ಬರುತ್ತೆ ದೀಸ್ ಆರ್ ಫೌಂಡ್ ಇನ್ ದ ಲಿವರ್ ಆಫ್ ದ ಶೀಪ್ ಕ್ಯಾಟಲ್ಸ್ ಸೊ ಇಲ್ಲಿ ಕಂಡು ಬರುವಂಥದ್ದು ಸೊ ದಿಸ್ ಇಸ್ ಐಡೆಂಟಿಫೈಡ್ ಆಸ್ ಲಿವರ್ ಫ್ಲೂಕ್ ದೆನ್ ಬಿ ಕೊಟ್ಟಿರುವಂಥ ಡಯಾಗ್ರಾಮ್ ಯಾವುದು ಆಸ್ಕ್ ಹೆಲ್ಮೆಂಥಿಸ್ ರೌಂಡ್ ವಾರ್ಮ್ಸ್ ಆರ್ ಆಸ್ಕ್ಯಾರಿಸ್ ಅಂತ ಹೇಳ್ತಾರೆ ದಿಸ್ ಈಸ್ ಫೀಮೇಲ್ ರೌಂಡ್ ವಾರ್ಮ್ ದೆನ್
these do not possess the pineal spicule. Then C. nodae, this is Nereis. This is aquatic annelida. Annelida dalli baruvantha aquatic example, aquatic form andre water alli kandu baruvantha ondu annelidan member agide. So Nereis anta heltare. And the last D1, it is the Hirudinaria. This is also come under annelida. Annelida ke baruvantadu. So A, liver fluke. B is the female roundworm. And C is Nereis. And then D is Hirudinaria. Answer, option D is the correct answer. Then next question. Which one of the following phyla is correctly matched with its two general characteristics? So, ये एरडू general characteristic features ना इली इरुवंता phyla गळिगे कोडलागिदे. So, याव two general characteristic features इली इरुव phyla के correct आगे match आगिदे find out माड़बेको. Echinodermata नोडे, pentamerous radially symmetry and mostly internal fertilization. So this is mismatched because you pentamerous radius symmetry correct agidru kuda this echinodermata shows the external fertilization hagagi incorrectly matched this one idu wrong option agutte. Now B nodi, mollusca normally oviparous. Yes, these are oviparous. In development is indirect. In this case indirect andre no, they shows the larval stages. Illi mention madirad nodi, development through a trochophore or veliger larva ant heli kottidare. That means they shows the larval stage and the indirect development. So hagagi this is the correct answer. C, arthropoda. Body is divided into head, thorax and abdomen. And respiration by mouth anta kottidare. So body, head, thorax and abdomen agi divide agidru kuda respiration no mouth inda agala gills inda agate. Gills, book lungs or the book trachea gala moolaka agate. So hagagi mouth inda agadilla. This option is also wrong. Then D, chordata. This notochord persists throughout and separate anal and urinary openings to outside. So illi nodi, notochord persists through kelvandu chordata dalli throughout the life the notochord is persists. Kelvandralli larval stages alli kandu barutte. In adult stage that is that forms the vertebral column. So hagagi e option enide wrong agutte. Urinary opening and the separate anal openings may present or may not be present. Urinary matte anal openings separate agirabodu athwa illadenu irabodu. This is correct but this character is wrong. Hagagi E option kuda wrong agutte. Correct answer is B, mollusca. That shows the normal, they are normally oviparous in development through trochophore or the veliger larvae. The next question. Which of the following group is formed only the hermaphrodite organisms? Hermaphrodite organisms andre eno? These are also called as monoecious. Andre, both the male and the female sex organs found on the same individual. So illi nodana yavadu hermaphrodite organisms agutte ant heli. Earthworm is hermaphrodite, tapeworm also hermaphrodite, but housefly and frog are not the hermaphrodites. Illi enagirutte earthworm alli tapeworm alli male and the female sex organ found on the same individuals, but in housefly and frog found on different individuals. So adana dioecious anta heltare. Hagagi this option is wrong. Inno earthworm, tapeworm,
sea horse and house fly ಕೊಟ್ಟಿದ್ದಾರೆ. So ಇಲ್ಲಿ house fly, these belongs to the phylum arthropoda. So these show sexual dimorphism, ಅಂದರೆ male and female individuals are separate. So ಇದು ಕೂಡ wrong ಆಗುತ್ತೆ. Earthworm, leech, sponge, roundworm. So earthworm, leech ಮತ್ತು sponge hermaphrodite ಆದರೂ ಕೂಡ roundworms they are ascaris, they belongs to the Aschelminthes. ಅಲ್ಲಿ ಏನು ನೋಡ್ತೀವಿ ನಾವು, they are dioecious ಅಂತ ಅಂದರೆ ಮೇಲ್ ಇಂದ ಫೀಮೇಲ್ ಇಂಡಿವಿಜುವಲ್ಸ್ ಆರ್ ಸಪರೇಟ್, ಹಾಗಾಗಿ ಈ ಆಪ್ಷನ್ ಕೂಡ ರಾಂಗ್ ಆಗಿದೆ. ದೆನ್ ಡಿ, ಅರ್ಥ್ವಾಮ್, ಟೇಪ್ವಾಮ್, ಲೀಚ್ ಅಂಡ್ ಸ್ಪಾಂಜಸ್. ಸೊ ಇನ್ ಆಲ್ ದೀಸ್ ಫೋರ್ ಆರ್ಗ್ಯಾನಿಸಮ್ಸ್ ದ ಮೇಲ್ ಅಂಡ್ ಫೀಮೇಲ್ ಆರ್ಗನ್ಸ್ ಆರ್ ಫೌಂಡ್ ಇನ್ ಆನ್ ದ ಸೇಮ್ ಇಂಡಿವಿಜುವಲ್ಸ್. ಸೊ ದೀಸ್ ಫಾರ್ಮ್ಸ್ ದ ಹರ್ಮೋಫ್ರೋಡೈಟ್ ಆರ್ಗ್ಯಾನಿಸಮ್ಸ್. ಕರೆಕ್ಟ್ ಆನ್ಸರ್ ಈಸ್ ಡಿ ಆಪ್ಷನ್. ದೆನ್ 29, match the locomotory organs given under column 1 with phylum in which they are seen listed under column 2 and select the correct option from the codes given below. ನೋಡಿ ಇಲ್ಲಿ ಕಾಲಮ್ 1 ಅಲ್ಲಿ ಲೋಕೋಮೋಟ್ರಿ ಆರ್ಗನ್ಗಳನ್ನು ಮೆನ್ಷನ್ ಮಾಡಿದ್ದಾರೆ, ಕಾಲಮ್ 2 ಅಲ್ಲಿ ಫೈಲಮ್ ನೇಮ್ಗಳನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಆರ್ಗನ್ಸ್, ಈ ಲೋಕೋಮೋಟ್ರಿ ಆರ್ಗನ್ಸನ್ನು ಕರೆಕ್ಟಾಗಿ ಈ ಫೈಲಾಗಳಿಗೆ ಮ್ಯಾಚ್ ಮಾಡಬೇಕು. So, A, pseudopodia, these are found in the protozoa, that matches to the 3. Then parapodia are the locomotory organs found in annelids. Annelids ಅಲ್ಲಿ ಕಂಡು ಬರುತ್ತೆ, 4th ಒನಿಗೆ ಮ್ಯಾಚ್ ಆಗುತ್ತೆ. ಇನ್ನು ಮಸ್ಕ್ಯುಲರ್ ಫೋಟ್ ಫೌಂಡ್ ಇನ್ ಫೈಲಮ್ ಮಲ್ಲಸ್ಕಾ, 1ಗೆ ಮ್ಯಾಚ್ ಆಗುತ್ತೆ. ಫಿನ್ಸ್ ಆರ್ ಫೌಂಡ್ ಇನ್ ಕಾಂಡ್ರಿಕ್ಟೀಸ್, ಸೊ ಮ್ಯಾಚಸ್ 2. ಹಾಗಾಗಿ ಇದಿಷ್ಟು ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥದ್ದು ಯಾವುದು, A3 ಆ್ಯಂಡ್ B4 ಆ್ಯಂಡ್ ಮಸ್ಕ್ಯುಲರ್ ಫೋಟ್ ಸಿಗೆ 1 ಆ್ಯಂಡ್ ದೆನ್ ಡಿಗೆ 2. ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥದ್ದು ಡಿ ಆಪ್ಷನ್, ಡಿ ಈಸ್ ಅ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ಮ್ಯಾಚ್ ದ ಕಾಲಮ್ ಎ ವಿತ್ ಕಾಲಮ್ ಬಿ ಆ್ಯಂಡ್ ಚೂಸ್ ದ ಕರೆಕ್ಟ್ ಆಪ್ಷನ್. ನೋಡಿ ಇಲ್ಲಿ ಕಾಲಮ್ ಎ ಅಲ್ಲಿ ಕೆಲವೊಂದಷ್ಟು ಫೈಲಾಗಳ ನೇಮನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಇಲ್ಲಿರುವಂತಹ ಕೆಲವೊಂದು ಕ್ಯಾರೆಕ್ಟರಿಗೆ ಮ್ಯಾಚ್ ಮಾಡಿ ಅಂತ ಹೇಳಿದ್ದಾರೆ. ಫೈಲಮ್ ಪೋರಿಫೆರಾ, ಇಲ್ಲಿ ನೋಡಿ ವಾಟರ್ ಕ್ಯಾನಲ್ ಸಿಸ್ಟಮ್ ಇದೆ, ವಾಟರ್ ವಾಸ್ಕ್ಯುಲರ್ ಸಿಸ್ಟಮ್, ಮಸ್ಕ್ಯುಲರ್ ಫ್ಯಾರಿಂಗ್ಸ್, ಜಾಯಿಂಟೆಡ್ ಅಪೆಂಡೇಜಸ್, ಮೆಟಾಮಸ್. ಸೊ ಆ್ಯಸ್ ವಿ ನೋ ದಟ್ ಪೋರಿಫೆರಾ ಶೋಸ್ ದ ವಾಟರ್ ಕೆನಾಲ್ ಸಿಸ್ಟಮ್, ಹಾಗೆ ಎ ಕಾಲಮ್ ಬಿಯಲ್ಲಿರುವಂಥ 1ಗೆ ಮ್ಯಾಚ್ ಆಗ್ತಾ ಇದೆ. ದೆನ್ ಬಿ, ಆಸ್ಕೆಲ್ಮೆಂಥಸ್, ಆಸ್ಕೆಲ್ಮೆಂಥಸ್ ದೇ ಶೋಸ್ ದ ಮಸ್ಕ್ಯುಲರ್ ಫೇರಿಂಗ್ಸ್, ದೀಸ್ ಶೋ ಆರ್ಗನ್ ಸಿಸ್ಟಮ್ ಗ್ರೇಡ್ ಆರ್ಗನೈಸೇಷನ್, ಮಸ್ಕ್ಯುಲರ್ ಫೇರಿಂಗ್ಸ್ ಈಸ್ ದೇರ್ ಆ್ಯಂಡ್ ಎಕ್ಸ್ಕ್ರೀಟ್ರಿ ಪೋರ್ ಆಲ್ಸೋ ಪ್ರೆಸೆಂಟ್ ಟು ಎಕ್ಸ್ಕ್ರೀಟ್ ದ ವೇಸ್. ಸೊ ದಿಸ್ ಆಸ್ಕೆಲ್ಮೆಂಥಸ್ ಮ್ಯಾಚಸ್ ಟು ದ 3 ಮಸ್ಕ್ಯುಲರ್ ಫೇರಿಂಗ್ಸ್. ದೆನ್ ಅನೆಲಿಡ, ಸಿ ಅಲ್ಲಿ ಅನೆಲಿಡ ಕೊಟ್ಟಿದ್ದಾರೆ. ಅನೆಲಿಡ ದೇ ಶೋಸ್ ದ ಮೆಟಾಮರಿಸಮ್, ಮೆಟಾಮರಿಸಮ್ ಅಥವಾ ಮೆಟಾಮರ್ಸ್. ಮೆಟಾಮರಿಸಮ್ ಅಂದ್ರೇನು, ಫಿನಾಮಿನನ್ ಆಫ್ ದ ಆರ್ಗ್ಯಾನಿಸಮ್ ಡಿವೈಡೆಡ್ ಇನ್ ಟು ಇಂಟರ್ನಲಿ ಆ್ಯಂಡ್ ಎಕ್ಸ್ಟರ್ನಲಿ ಇನ್ ಟು ಸೆವರಲ್ ಸೆಗ್ಮೆಂಟ್ಸ್ನ ಮೆಟಾಮರಿಸಮ್ ಅಂತ ಕರೀತಾರೆ. ಮೆಟಾಮರ್ಸನ್ನ ಟ್ರೂ ಸೆಗ್ಮೆಂಟ್ಸನ್ನು ಅದರಲ್ಲಿ ನೋಡ್ತೀವಿ, ಅನೆಲಿಡಾದಲ್ಲಿ ನೋಡ್ತೀವಿ. ಸೊ 5th ಒನಿಗೆ ಮ್ಯಾಚ್ ಆಗುತ್ತೆ. ಡಿ ಆರ್ಥ್ರೋಪೋಡಾ, ಜಾಯಿಂಟೆಡ್ ಅಪೆಂಡೇಜಸ್, 4th ಒನಿಗೆ ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಸೊ ಜಾಯಿಂಟೆಡ್ ಅಪೆಂಡೇಜಸ್ ಅಂದರೆ ಏನೇನು ಇನ್ಕ್ಲೂಡ್ ಆಗುತ್ತೆ, ಲೆಗ್ಸ್, ಮೌತ್ ಆರ್ಗನ್ಸ್ ಲೈಕ್ ದಟ್ ಆ್ಯಂಡ್ ವಿಂಗ್ಸ್ ಆಲ್ಸೋ. ಸೊ ಈ ಜಾಯಿಂಟೆಡ್ ಅಪೆಂಡೇಜಸ್ ಇರೋದ್ರಿಂದನೇ ಈ ಫೈಲಮ್ ಆರ್ಥೋಪೋಡನ ಲಾರ್ಜೆಸ್ಟ್ ಫೈಲಮ್ ಅಮಾಂಗ್ ದ ಆ್ಯನಿಮಲ್ಸ್ ಅಂತೇಳಿ ಹೇಳ್ಬೋದು. ದೆನ್ ಇ ಎಕೈನೋಡರ್ಮ್ಯಾಟ, ದಟ್ ಶೋಸ್ ದ ವಾಟರ್ ವ್ಯಾಸ್ಕ್ಯುಲರ್ ಸಿಸ್ಟಮ್, ಮ್ಯಾಚಸ್ ಟು ದ 2nd ಒನ್ ಇನ್ ದ ಕಾಲಮ್ ಬಿ, ದಟ್ ಆಲ್ ಆರ್ ಕರೆಕ್ಟ್ ಮ್ಯಾಚಸ್ ಟು ದ ಆಪ್ಷನ್ ಸಿ. ಸೊ ಹಾಗಾಗಿ ಕರೆಕ್ಟ್ ಆನ್ಸರ್ ಯಾವುದಾಗುತ್ತೆ, ಸಿ. ನೋಡಿ, ಎಗೆ 1, ಬಿಗೆ 3 ಆ್ಯಂಡ್ ಸಿಗೆ 5 ಆ್ಯಂಡ್ ದೆನ್ ಡಿಗೆ, ದಟ್ ಈಸ್ 4th ಒನ್ ಆ್ಯಂಡ್ ಇ 2nd. ದೆನ್ ನೆಕ್ಸ್ಟ್ ಕ್ವೆಶನ್,
excretion in phylum Arthropoda takes place through. So A option nodi, this is wrong because this is a sensory organ in the case of phylum Arthropoda. And statocysts nodi, these are the body balancing structures. So statocysts also wrong. Idralo kuda sensory organs irate. Sensory structures are formed. Then C, malpighian tubules is the correct answer. These are the excretory structures found in the phylum Arthropoda. So this is the correct answer. In the Nephridiana, now we observe mativi phylum Annelida dalli, that shows the osmoregulation and excretion. Idu kuda wrong agutte. Correct answer is C. Then 31. Molluscan characters separate do not include one of the following. So kottiruvanta character galalli one character mollusca, phylum mollusca ke mollusca da members ge adu include agadilla anta helidare. Adu yav include agala nodana. So members of the phylum mollusca are soft bodied animal. So idu include agutte. And then ಹಾಗಾಗಿ ಈ ಆಪ್ಷನ್ನು ಸೆಲೆಕ್ಟ್ ಮಾಡಲಿಕ್ಕೆ ಬರಲ್ಲ. ದಿಸ್ ಇಸ್ ರಾಂಗ್. ದೆನ್ ಮ್ಯಾಂಟಲ್ ಫೋಲ್ಡ್ಸ್, ದೀಸ್ ಆರ್ ಆಲ್ಸೋ ಫೌಂಡ್ ಇನ್ ದ ಫೈಲಮ್ ಮಲ್ಲುಸ್ಕನ್ ಮೆಂಬರ್ಸ್. ಸೊ ಇದು ಕೂಡ ರಾಂಗ್ ಆಗುತ್ತೆ. ಆ್ಯಂಡ್ ದೆನ್ ಸೀಲೋಮ್ ಇಸ್ ರೆಡ್ಯೂಸ್ಡ್, ಎಸ್ ಸೀಲೋಮ್ ಇಸ್ ಹೈಲಿ ರೆಡ್ಯೂಸ್ಡ್ ಇನ್ ದಿಸ್ ಕೇಸ್ ಆಫ್ ಮೆಂಬರ್ಸ್ ಆಫ್ ಮಲ್ಲುಸ್ಕ. ಸೊ ಈ ಆಪ್ಷನ್ ಕೂಡ ರಾಂಗ್ ಆಗುತ್ತೆ. ಅಂದರೆ ಇದು ಫೈಲಮ್ ಮಲ್ಲುಸ್ಕಾದಲ್ಲಿ ಅಬ್ಸರ್ವ್ ಮಾಡುವಂಥ ಕ್ಯಾರೆಕ್ಟರ್. ಇನ್ನು ಡಿ, ವೆಂಟ್ರಲ್ ಗ್ಯಾಂಗ್ಲಿಯೋನೇಟೆಡ್ ನರ್ವ್ ಕಾರ್ಡ್, this character is seen in the phylum Arthropoda. This is not come under the not included in the phylum Mollusca, because in the case of phylum Mollusca the ganglia seen the visceral and cranial and pedal nerves are there. So this ventral ganglionated nerve cord is not included in the phylum Mollusca. This is the correct answer. This is the not included under Mollusca. Mollusca character will include agala, hagagi idu wrong character. Hagagi this is a not included character under the Mollusca anthele now select madabodu. So nodi, this is the diagram of the internal structure of the phylum snail. Snail come under phylum Mollusca. So soft bodied animal, this is the shell. So head, visceral mass and the muscular foot, body divided into three parts, head, visceral mass and the muscular foot. And here the soft skin forms the mantle. And then this is the shell, and this is about the structure of the mollusca. Snail in a structure anta helbodu. This is one of the member of the phylum Mollusca. The next question, which of the following is not characteristics of the echinoderms? So kottiro characters yavu echinodermata character ge include agodilla anta kelidare. ವಾಟರ್ ವ್ಯಾಸ್ಕ್ಯುಲರ್ ಸಿಸ್ಟಮ್ ಎ ಆಪ್ಷನಲ್ಲಿ ಕೊಟ್ಟಿರುವಂಥದ್ದು. ದಿಸ್ ಈಸ್ ದ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಆಫ್ ದ ಎಕೈನೋಡರ್ಮ್ಸ್. ಸೊ ಈ ವಾಟರ್ ವ್ಯಾಸ್ಕ್ಯುಲರ್ ಸಿಸ್ಟಮು ರೆಸ್ಪಿರೇಷನ್ಗೆ ಹಾಗೆ ಫುಡ್ ಕ್ಯಾಪ್ಚರ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಸೊ ಇದು ರಾಂಗ್ ಆಪ್ಷನ್ ಆಗುತ್ತೆ. ಹಾಗಾಗಿ ದೆನ್ ಬಿ ನೋಡಿ, ಟ್ರೋಕೋಫೋರ್ ಲಾರ್ವಾ, ದಿಸ್ ಈಸ್ ನಾಟ್ ಕಮ್ ಅಂಡರ್ ದ ಕ್ಯಾರೆಕ್ಟರ್ ಆಫ್ ದ ಎಕೈನೋಡರ್ಮ್ಸ್. ಟ್ರೋಕೋಫೋರ್ ಲಾರ್ವಾ ಇಸ್ ಅ ಲಾರ್ವಲ್ ಸ್ಟೇಜ್ ಅಬ್ಸರ್ವ್ಡ್ ಇನ್ ದ ಮೊಲುಸ್ಕಾ. ಮೊಲುಸ್ಕಾದಲ್ಲಿ ಅಬ್ಸರ್ವ್ ಮಾಡುವಂತಹ ಕ್ಯಾರೆಕ್ಟರ್ ಇದು. ದಿಸ್ ಇಸ್ ದ ನಾಟ್ ಕ್ಯಾರೆಕ್ಟರ್ ಆಫ್ ದ ಎಕೈನೋಡರ್ಮ್ಸ್. ಹಾಗಾಗಿ ಇದು ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಬಿ ಇಸ್ ದ ಕರೆಕ್ಟ್ ಆನ್ಸರ್. ಇಲ್ಲಿ ಕೇಳಿರೋದೇನೋ ನಾಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ದ ಎಕೈನೋಡರ್ಮ್ಯಾಟಾ ಅಂತ ಹೇಳಿದ್ದಾರೆ. ಇನ್ನು ದಿಸ್ ಬಿ ಇಸ್ ದ ಕರೆಕ್ಟ್ ಆನ್ಸರ್. ಟ್ಯೂ ಫೀಟ್ ಯಾಕೆ ರಾಂಗ್ ಆಗುತ್ತೆ? ದಿಸ್ ಇಸ್ ದ ಲೋಕೋಮೋಟಿವ್ ಸ್ಟ್ರಕ್ಚರ್ ಇನ್ ದ ಎಕೈನೋಡರ್ಮ್ಸ್. ಅಂಡ್ ಇಂಟೀರಿಯರ್ ಸ್ಕೆಲ್ಟನ್ ವಿತ್ ಪ್ರೊಜೆಕ್ಟಿಂಗ್ ಸ್ಪೈನ್ಸ್. ಈ ಇಂಟೀರಿಯರ್ ಕ್ಯಾಲ್ಕೇರಿಯಸ್ ಸ್ಕೆಲ್ಟನ್ ಇರೋದ್ರಿಂದನೇ, ಸ್ಪೈನ್ ಲೈಕ್ ಸ್ಟ್ರಕ್ಚರ್ ಇರೋದ್ರಿಂದನೇ ಅದನ್ನು ಎಕೈನ್ಸ್ ಅಂತ ಕರೀತಾರೆ. ಸೊ ಈ ಎಕೈನ್ಸ್ ಇರೋದ್ರಿಂದನೇ
मेंबर्स ना एक्नो डर्माटा अंत करितर सो इदू कूड़ा इंपॉर्टेंट कैरेक्टरिस्टिक फीचर आगे ऑप्शन कूड़ा रॉन्ग आगे दिस इज द बी इज द करेक्ट आंसर विच इज नॉट द कैरेक्टर ऑफ द एक्नोडर्म देन आइडेंटिफाई द एनिमल ए एंड नेम दिस एज फाइलम टू विच इट दिस बिलोंग्स टू ये एनिमल ना आइडेंटिफाई माड़ी अदन्न याव फाइलम अंत हेळिबिट्टु नेम माड़ी अंत हेळि क्वेश्चन केळिदारे सो कोट्टिरो एनिमल यावदु दिस इज द बेलानोग्लॉसस विच इंक्लूडेड अंडर द फाइलम हेमिकॉर्डाटा सो दिस ये आंसर इज करेक्टली मैचर्ड हेमिकॉर्डाटन फस्टु इदन्न प्रिमिटिव कॉर्डाटा अंत हेळि हेळ्तिद्रु But now it is placed under separate phylum that is Hemichordata. So, idanna vandu chordata ra subphylum anta first idanna consider maartta idru. Aadre ivaga idanna Hemichordata annu anta phylum alli place maadidare. These are worm like aquatic structure bilaterally symmetrical and triploblastic animals these are. So, body here in this case body is divisible into proboscis na proboscis antare this part is called as collar and this is the tail so three parts age divide agide proboscis collar and then the tail so correctly match agiruvantha answer avdu a option b nodi b l n kotidare balanoglossus एग्जांपल करेक्ट इदे बट बी अल्ली सेफलोकॉर्डेट अंत कोट्टिद्दारे सो हागागि दिस इज रॉन्ग देन ए अल्ली नेरिस अंत कोट्टिद्दारे बी गे यूरोकॉर्डेट कोट्टिद्दारे नेरिस कम अंडर फाइलम अनेलिडा हागागि इदु रॉन्ग आगिदे सो डी अल्लू कूड ए नेरिस बी अनेलिडा अंत कोट्टिद्दारे सो इदु हेमिकॉर्डेट गे इंक्लूड आगोद्रिंद ई ऑप्शन कूड रॉन्ग आगुत्ते करेक्ट आंसर इज ए देन Animals belonging to phylum Chordata are fundamentally characterized by the presence of structures noted as A, B, C, and D. Identify them and select the correct option. So, nodi phylum Chordata the fundamental characters na illi note maadidare. So, ಯಾವುದ್ಯಾವುದು ಎ ಬಿ ಸಿ ಡಿ ಏನು ಇಲ್ಲಿ ಕೊಟ್ಟಿದ್ದಾರೆ ಲೇಬಲ್ಸ್ನ ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅಂತೇಳಿ ಹೇಳಿದ್ದಾರೆ ಸೊ ಇಲ್ಲಿ ಕೊಟ್ಟಿರುವಂಥ ಎ ಲೇಬಲ್ ಏನನ್ನು ಇದು ತೋರಿಸ್ತಾ ಇದೆ ಅಂದರೆ ದಿಸ್ ಇಸ್ ದ ನರ್ಕ್ ಹಾರ್ಡ್ ನರ್ಕ್ ಹಾರ್ಡ್ ಅಂದ್ರೇನು ದಿಸ್ ಇಸ್ ದ ಹಾಲೋ ಟ್ಯುಬ್ಯುಲಾರ್ ಸ್ಟ್ರಕ್ಚರ್ ಫೌಂಡ್ ಇನ್ ದ ಡಾರ್ಸಲ್ ಪಾರ್ಟ್ ಆಫ್ ದ ಕಾರ್ಡಾಟ್ಸ್ ಕಾರ್ಡಾಟ್ ಅನಿಮಲಿನ ಡಾರ್ಸಲ್ ಪಾರ್ಟಲ್ಲಿ ಇರುತ್ತೆ ಸೊ ಈ ಆಂಟೀರಿಯರ್ ಪೋರ್ಷನ್ನು ಫರ್ದರ್ ಬ್ರೈನ್ ಆಗಿ ಡೆವಲಪ್ ಆಗುತ್ತೆ ಸೊ ದಿಸ್ ಇಸ್ ಅ ಹಾಲೋ ಟ್ಯುಬ್ಯುಲರ್ ಸ್ಟ್ರಕ್ಚರ್ ದೆನ್ ಬಿ ಬಿಗೆ ಏನು ಲೇಬಲ್ ಮಾಡಿದ್ದಾರೆ ದಿಸ್ ಇಸ್ ಸಾಲಿಡ್ ರಾಡ್ ಲೈಕ್ ಸ್ಟ್ರಕ್ಚರ್ ಫೌಂಡ್ ಇನ್ ಡಾರ್ಸಲ್ ಪಾರ್ಟ್ ಡಾರ್ಸಲ್ ಪೊಸಿಷನ್ನಲ್ಲಿ ಇರುವಂಥದ್ದು ಸೊ ದಿಸ್ ಇಸ್ ಫಸ್ ಇಸ್ ಇನ್ ಸಮ್ ಕೇಸಸ್ ಇನ್ ಕೆಲವೊಂದರಲ್ಲಿ ಲಾರ್ವಾ ಸ್ಟೇಜಸ್ಸಲ್ಲಿ ಮಾತ್ರ ಇರುತ್ತೆ ಇನ್ ಅಡಲ್ಟ್ ಸ್ಟೇಜಸ್ ದಿಸ್ ಈಸ್ ರೀಪ್ಲೇಸ್ಡ್ ಬೈ ವರ್ಟೆಬ್ರಲ್ ಕಾಲಮ್ ಅಡಲ್ಟಲ್ಲಿ ಇದು ವರ್ಟೆಬ್ರಲ್ ಕಾಲಮಿಂದ ರೀಪ್ಲೇಸ್ ಆಗುತ್ತೆ ಬಿ ದಿಸ್ ಇಸ್ ದ ನೋಟೋಕಾರ್ಡ್ ಎ ಇಸ್ ದ ನರ್ಕಾರ್ಡ್ ಬಿ ಇಸ್ ದ ನೋಟೋಕಾರ್ಡ್ ಇನ್ ಸಿ ನೋಡಿ ಇಲ್ಲಿ ಸ್ಮಾಲ್ ಓಪನಿಂಗ್ಸನ್ನು ತೋರಿಸಿದ್ದಾರೆ ದೀಸ್ ಆರ್ ಫೌಂಡ್ ಇನ್ ದ ಲ್ಯಾಟ್ರಲ್ ಸೈಡ್ಸ್ ಆಫ್ ದ ಫ್ಯಾರಿಂಗ್ಸ್ ಫ್ಯಾರಿಂಗ್ಸ್ನ ಲ್ಯಾಟ್ರಲ್ ಸೈಡ್ಸಲ್ಲಿ ನೋಡ್ಬೋದು ಇನ್ನ ಗಿಲ್ಸ್ ಸ್ಲಿಟ್ಸ್ ಅಂತೇಳಿ ಹೇಳ್ತಾರೆ then C gill slits D nodi this is the post anal tail this is the solid slender structure found after the anus part ina nantradalli irodrinda adina post anal tail antele heltare so idu correct agi match agiruvantadu yavdo A narcard B is the notochord C is the gill slits and D post anal part ante nide so this is correctly matched hagage A is the sorry B is the correct answer B option enagide correct answer agide then next question nodi which one of the following is found in chordates but not in non chordates illi kottiruvantha characters
ಕೇವಲ ಕಾರ್ಡಾಟಲ್ಲಿ ಮಾತ್ರ ಕಂಡು ಬರುತ್ತೆ, ನಾನ್ ಕಾರ್ಡಾಟ್ಸಲ್ಲಿ ಇರೋದಿಲ್ಲ ಅಂಥೇಳಿ. ಸೊ ಕೈಟಿನಸ್ ಎಕ್ಸೋಸ್ಕೆಲ್ಟನ್ ದಿಸ್ ಇಸ್ ಫೌಂಡ್ ಇನ್ ನಾನ್ ಕಾರ್ಡಾಟ್ಸ್, ಹಾಗಾಗಿ ಎ ಆಪ್ಷನ್ ರಾಂಗ್ ಆಗುತ್ತೆ. ಇನ್ನು ಬಿ ಗಿಲ್ಸ್ ನೋಡಿ, ದೀಸ್ ಗಿಲ್ಸ್ ಆರ್ ಫೌಂಡ್ ಇನ್ ನಾನ್ ಕಾರ್ಡಾಟ್ಸ್ ಆ್ಯಂಡ್ ದ ಕಾರ್ಡಾಟ್ಸ್ ಆಲ್ಸೋ. ಸೊ ಎರಡರಲ್ಲೂ ಕಂಡು ಬರೋದ್ರಿಂದ ಇದು ಕೂಡ ರಾಂಗ್ ಆಪ್ಷನ್ ಆಗಿದೆ. ಸಿ ನೋಡಿ, ಪೋಸ್ಟ್ ಅನಲ್ ಟೇಲ್. ಸೊ ನಾವು ಇಲ್ಲಿ ಈ ಡಯಾಗ್ರಾಮ್ನಲ್ಲಿ ನೋಡಿದ್ವಿ, ಪೋಸ್ಟ್ ಅನಲ್ ಟೇಲ್ ಈಸ್ ಫೌಂಡ್ ಓನ್ಲಿ ಇನ್ ದ ವಾಟ್ ಕಾರ್ಡಾಟ್, ಫೈಲಮ್ ಕಾರ್ಡಾಟ್ಸ್. ಸೊ ಇದು ಫೈಲಮ್ ಕಾರ್ಡಾಟಲ್ಲಿ ಮಾತ್ರ ಕಂಡು ಬರುತ್ತೆ, ನಾನ್ ಕಾರ್ಡಾಟದಲ್ಲಿ ಕಂಡು ಬರಲ್ಲ. ಹಾಗಾಗಿ ಸಿ ಆಪ್ಷನ್ ಈಸ್ ದ ಕರೆಕ್ಟ್ ಆನ್ಸರ್. ಇನ್ನು ಡಿ ಎಲ್ ನೋಡಿ, ಸ್ಪೆರಾಕಲ್ಸ್ ಕೊಟ್ಟಿದ್ದಾರೆ. ಸ್ಪೆರಾಕಲ್ಸ್ ಆರ್ ಫೌಂಡ್ ಇನ್ ನಾನ್ ಕಾರ್ಡಾಟ್ಸ್, ಎಲ್ಲಿ ಕಂಡು ಬರುತ್ತೆ? ಟ್ರೇಕಿಯಾ ಆಫ್ ದ ಆರ್ಥ್ರೋಪೋಡಾ. ಆರ್ಥ್ರೋಪೋಡದಲ್ಲಿ ರೆಸ್ಪಿರೇಷನ್ ಕೆಲವೊಂದು ಮೆಂಬರ್ಸಲ್ಲಿ ಟ್ರೇಕಿಯಾಗಳ ಮೂಲಕ ಆಗುತ್ತೆ. ಟ್ರೇಕಿಯಾದಲ್ಲಿ ಕಂಡು ಬರುವಂಥ ಸ್ಮಾಲ್ ಓಪನಿಂಗ್ಸ್ನ ಸ್ಪಿರಾಕಲ್ಸ್ ಅಂತಾರೆ. ಸೊ ದಿಸ್ ಈಸ್ ದ ರಾಂಗ್ ಆಪ್ಷನ್. ಡಿ ಸಿ ಈಸ್ ದ ಕರೆಕ್ಟ್ ಆನ್ಸರ್. ಪೋಸ್ಟ್ ಅನಲ್ ಟೈಲ್ ಸಿ ಆಪ್ಷನ್ ಈಸ್ ದ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ವಿಚ್ ಒನ್ ಈಸ್ ಮೋಸ್ಟ್ ಪ್ರಾಮಿನೆಂಟ್ ಡಿಫ್ರೆನ್ಸ್ ಬಿಟ್ವೀನ್ ಯುರೋಕಾರ್ಡಾಟ್ಸ್ ಆ್ಯಂಡ್ ಸೆಫಾಲೋಕಾರ್ಡಾಟ್ಸ್. ನೋಡಿ, ದೀಸ್ ಯುರೋಕಾರ್ಡಾಟ್ಸ್ ಆ್ಯಂಡ್ ಸೆಫಾಲೋಕಾರ್ಡಾಟ್ಸ್ ಆರ್ ಕಮ್ ಅಂಡರ್ ದೀಸ್ ಆರ್ ದ ಒನ್ ಆಫ್ ದ ಫೈಲಮ್ ಕಮ್ ಅಂಡರ್ ದ ಸಾರಿ ಸಬ್ ಫೈಲ ಕಮ್ ಅಂಡರ್ ದ ಫೈಲಮ್ ಕಾರ್ಡಾಟ್ಸ್. ಫೈಲಮ್ ಕಾರ್ಡಾಟ್ನ ತ್ರೀ ಸಬ್ ಫೈಲ ಆಗಿ ಕ್ಲಾಸಿಫೈ ಮಾಡಲಾಗಿದೆ, ಡಿವೈಡ್ ಮಾಡಲಾಗಿದೆ. ಒನ್ ಸಬ್ ಫೈಲಮ್ ಇಸ್ ಯುರೋಕಾರ್ಡಾಟ ಆ್ಯಂಡ್ ಅಂದರ್ ಒನ್ ಇಸ್ ಸೆಫಾಲೋಕಾರ್ಡಾಟ್ ಆ್ಯಂಡ್ ಥರ್ಡ್ ಫೈಲ್ ಸಬ್ ಫೈಲಮ್ ಈಸ್ ವಾಟ್ ಎವರ್ ಇಟ್ಸ್. ಸೊ ಯುರೋಕಾರ್ಡಾಟ್ಸ್ ಮತ್ತು ಸೆಫಾಲೋಕಾರ್ಡಾಟ್ಸನ್ನು ಏನಂತ ಕರೀತಾರೆ? ದೇ ಆರ್ ಪ್ರಿಮಿಟಿವ್ ಕಾರ್ಡಾಟ್ಸ್ ಅಂತ ಹೇಳ್ತಾರೆ, ಪ್ರೋಟೋಕಾರ್ಡಾಟ್ಸ್ ಅಂಥೇಳಿ ಕರೀತಾರೆ. ಸೊ ಇಲ್ಲಿ ನೋಡಿ, ವಿಚ್ ಒನ್ ಈಸ್ ಮೋಸ್ಟ್ ಪ್ರಾಮಿನೆಂಟ್ ಡಿಫ್ರೆನ್ಸ್ ಅಂಥೇಳಿ ಕೇಳಿದ್ದಾರೆ. ಯುರೋಕಾರ್ಡಾಟ್ಸಲ್ಲಿ ಏನಾಗಿರುತ್ತೆ, ದ ನೋಟೋಕಾರ್ಡ್ ಈಸ್ ಫೌಂಡ್ ಇನ್ ದ ಲಾರ್ವಲ್ ಸ್ಟೇಜ್. ಲಾರ್ವಲ್ ಸ್ಟೇಜಿನ ಟೇಲಲ್ಲಿ ಮಾತ್ರ, ಟೇಲ್ ರೀಜನಲ್ಲಿ ಮಾತ್ರ ಕಂಡು ಬರುತ್ತೆ. ಆದರೆ ಸೆಫಾಲೋಕಾರ್ಡಾಟ್ಸಲ್ಲಿ ನೋಟೋಕಾರ್ಡು ಫ್ರಮ್ ಹೆಡ್ ಟು ದ ಟೇಲ್, ಲಾರ್ವಲಿನ ಹೆಡ್ಡಿಂದ ಟೇಲ್ವರೆಗೂ ಏನಿರುತ್ತೆ, ನೋಟೋಕಾರ್ಡ್ ಇರುತ್ತೆ ಆ್ಯಂಡ್ ಪರ್ಸಿಸ್ಟ್ ಥ್ರೂಔಟ್ ದರ್ ಲೈಫ್. ಸೊ ಇಲ್ಲಿ ಕೊಟ್ಟಿರುವಂಥದ್ದು ಯಾವುದು ಡಿಫ್ರೆನ್ಸ್ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ? ದ ಲೆಂತ್ ಆಫ್ ದ ನೋಟೋಕಾರ್ಡ್. ದಿಸ್ ಇಸ್ ದ ಕರೆಕ್ಟ್ ಆನ್ಸರ್, ಬಿ ಆಪ್ಷನ್. ಲೆಂತ್ ಆಫ್ ದ ನೋಟೋಕಾರ್ಡ್ ಇಸ್ ದ ಕರೆಕ್ಟ್ ಆನ್ಸರ್. ನೋಡಿ, ಯುರೋಕಾರ್ಡಾಟ್ಸ್ನ ಲಾರ್ವಾದಲ್ಲಿ ಓನ್ಲಿ ದ ಟೇಲ್ ರೀಜನ್ ಪೋಸಸ್ ದ ನೋಟೋಕಾರ್ಡ್, ಟೇಲ್ ರೀಜನಲ್ಲಿ ಮಾತ್ರ ನೋಟೋಕಾರ್ಡ್ ಇರುತ್ತೆ. ಸೊ ಶಾರ್ಟ್ ಇನ್ ಲೆಂತ್. ಸೆಫಾಲೋಕಾರ್ಡಾಟ್ಸಲ್ಲಿ ಹೆಡ್ ಟು ದ ಟೇಲ್ ರೀಜನ್, ಹಾಗಾಗಿ ಲೆಂತ್ ಸೆಫಾಲೋಕಾರ್ಡಾಟ್ಸಲ್ಲಿ ಜಾಸ್ತಿ ಇದೆ. ಸೊ ದಿಸ್ ಈಸ್ ದ ಪ್ರಾಮಿನೆಂಟ್ ಡಿಫ್ರೆನ್ಸ್ ಬಿಟ್ವೀನ್ ಯುರೋಕಾರ್ಡಾಟ್ ಅಂಡ್ ದ ಸೆಫಾಲೋಕಾರ್ಡಾಟ್. ಬಿ ಈಸ್ ದ ಕರೆಕ್ಟ್ ಆನ್ಸರ್. ವಿಚ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ಈಸ್ ಆರ್ ನಾಟ್ ಟ್ರೂ? ಸೊ ನೋಡೋಣ, ಸ್ಟೇಟ್ಮೆಂಟ್ಸ್ ಯಾವುದು ಕರೆಕ್ಟ್ ಆಗಿಲ್ಲ, ಫಾಲ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಫಸ್ಟ್ ಸ್ಟೇಟ್ಮೆಂಟ್ ನೋಡಿ, ಇನ್ ಯುರೋಕಾರ್ಡಾಟ ನೋಟೋಕಾರ್ಡ್ ಈಸ್ ಪ್ರೆಸೆಂಟ್ ಓನ್ಲಿ ಇನ್ ಲಾರ್ವಲ್ ಟೇಲ್. ಎಸ್, ನಾವೀಗಾಗಲೇ ಹೇಳಿದ್ವಿ, ಲಾರ್ವಲ್ ಟೈಲಲ್ಲಿ ಮಾತ್ರ ಏನಿರುತ್ತೆ, ನೋಟೋಕಾರ್ಡ್ ಯುರೋಕಾರ್ಡಾಟ್ಸಲ್ಲಿ ಕಂಡು ಬರುತ್ತೆ. ಈ ಸ್ಟೇಟ್ಮೆಂಟು ಕರೆಕ್ಟ್ ಆಗಿದೆ. ಆ್ಯಂಡ್ ದೆನ್ ಇನ್ ಸೆಫಾಲೋಕಾರ್ಡಾಟ ನೋಟೋಕಾರ್ಡ್ ಎಕ್ಸ್ಟೆಂಡ್ಸ್ ಫ್ರಮ್ ಹೆಡ್ ಟು ಟೈಲ್ ರೀಜನ್. ಈ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗಿದೆ. ಸೆಫಾಲೋಕಾರ್ಡಾಟದಲ್ಲಿ ನೋಟೋಕಾರ್ಡ್ ಹೆಡ್ ಟು ಟೈಲ್ ರೀಜನ್ವರೆಗೂ ಎಕ್ಸ್ಟೆಂಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ದಿಸ್ ಈಸ್ ಅ ಕರೆಕ್ಟ್ ಸ್ಟೇಟ್ಮೆಂಟ್. ದೆನ್ ಬ್ರಾಂಚಿಯೋಸ್ಟೊಮ್ಯಾಟ ಬಿಲಾಂಗ್ಸ್ ಟು ಹೆಮಿಕಾರ್ಡಾಟ. ಸೊ ಬ್ರಾಂಚಿಯೋಸ್ಟೊಮ್ಯಾಟ ಕಮ್ ಅಂಡರ್ ದ ಕಾರ್ಡಾಟ, ಸೆಫಾಲೋಕಾರ್ಡಾಟಕ್ಕೆ ಇನ್ಕ್ಲೂಡ್ ಆಗುತ್ತೆ. ಬಟ್ ಇಲ್ಲಿ ಹೆಮಿಕಾರ್ಡಾಟ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ, ಹಾಗಾಗಿ ದಿಸ್ ಆಪ್ಷನ್ ಈಸ್ ರಾಂಗ್. ಇಲ್ಲಿ ಕೇಳಿರೋದೇನು, ವಿಚ್ ಸ್ಟೇಟ್ಮೆಂಟ್ ಈಸ್ ನಾಟ್ ಟ್ರೂ ಅಂತ ಕೇಳಿದ್ದಾರೆ. ಹಾಗಾಗಿ ಈ ಆಪ್ಷನ್ನು ಕರೆಕ್ಟ್ ಆಗುತ್ತೆ. ಸೊ ದಿಸ್ ಸ್ಟೇಟ್ಮೆಂಟ್ ಈಸ್ ರಾಂಗ್, ಹಾಗಾಗಿ ಇದು ಕರೆಕ್ಟ್ ಆಗುತ್ತೆ. ಫೋರ್ತ್ ಆಪ್ಷನ್ ನೋಡೋಣ, ಓನ್ಲಿ ಒನ್ ಕ್ಲಾಸ್ ಆಫ್ ಲಿವಿಂಗ್ ಮೆಂಬರ್ಸ್ ಕ್ಲಾಸ್ ಸೈಕ್ಲೋಸ್ಟೊಮ್ಯಾಟ ರೆಪ್ರೆಸೆಂಟ್ಸ್ ದ ಸೂಪರ್ ಕ್ಲಾಸ್ ಏನಾತ. ದಿಸ್ ಸ್ಟೇಟ್ಮೆಂಟ್ ಈಸ್ ಆಲ್ಸೋ ಕರೆಕ್ಟ್. ಸೊ ಹಾಗಾಗಿ ಈ ಮೂರು ಸ್ಟೇಟ್ಮೆಂಟ್ಗಳು, 1, 2 ಆ್ಯಂಡ್ 4 ಆಪ್ಷನ್ಸ್ಗಳು ಕರೆಕ್ಟ್ ಸ್ಟೇಟ್ಮೆಂಟ್ ಆಗಿದೆ. ಸೊ
ಹಾಗಾಗಿ ಥರ್ಡ್ ಈಸ್ ಅ ರಾಂಗ್ ಸ್ಟೇಟ್ಮೆಂಟ್. ಈಗ ಹಾಗಾಗಿ ಏನಾಗುತ್ತೆ, ದಿಸ್ ಸ್ಟೇಟ್ಮೆಂಟ್ ಈಸ್ ಓನ್ಲಿ ದ ರಾಂಗ್ ಸ್ಟೇಟ್ಮೆಂಟ್. ದ ಕರೆಕ್ಟ್ ಆನ್ಸರ್ ಈಸ್ ದ ಸಿ, ತ್ರೀ ಓನ್ಲಿ. ತ್ರೀ ಓನ್ಲಿ ಏನಾಗುತ್ತೆ, ಕರೆಕ್ಟ್ ಆನ್ಸರ್ ಆಗತ್ತೆ. ದೆನ್ ಸ್ಕೇಲ್ಸ್ ಇನ್ ಕಾಂಡ್ರಿಕ್ಟಸ್ ಆರ್, ಸೊ ಕಾಂಡ್ರಿಕ್ಟಸ್ ಆರ್ ಆಲ್ಸೋ ಕಾಲ್ಡ್ ಅಸ್ ಕಾರ್ಟಿಲೇಜ್ ಫಿಶಸ್, ಕಮಂಡರ್ ಪೈಸಸ್. ಆಸ್ಟ್ರಿಕ್ಟಸ್ ಆರ್ ಕಾಮನ್ಲಿ ಕಾಲ್ಡ್ ಅಸ್ ಬೋನಿ ಫಿಶಸ್, ದೇ ಆಲ್ಸೋ ಕಮಂಡರ್ ದ ಕ್ಲಾಸ್ ಪೈಸಸ್. ಸೊ ಕಾಂಡ್ರಿಕ್ಟಸಲ್ಲಿ ಪ್ಲೆಕಾರ್ಡ್ ಸ್ಕೇಲ್ಸನ್ನು, ಮೈಕ್ರೋಸ್ಕೋಪಿಕ್ ಸ್ಕೇಲ್ಸನ್ನು ಅಬ್ಸರ್ವ್ ಮಾಡ್ತೀವಿ. ದೀಸ್ ಆರ್ ನಾಟ್ ವಿಸಿಬಲ್ ಥ್ರೂ ಅವರ್ ನೇಕೆಡ್ ಐಸ್. ಮೈಕ್ರೋಸ್ಕೋಪಿಕ್ ಆಗಿರುತ್ತೆ, ನೇಕೆಡ್ ಐಸ್ಗೆ ಕಾಣೋದಿಲ್ಲ. ಸೊ ಹಾಗಾಗಿ ಎ ಆಪ್ಷನ್, ಪ್ಲೆಕಾರ್ಡ್ ಸ್ಕೇಲ್ಸನ್ನು ನಾವು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಸೀನ ಯಾಕೆ ಸೈಕ್ಲಾಡ್ ಸ್ಕೇಲ್ಸನ್ನು ಸೆಲೆಕ್ಟ್ ಮಾಡೋಲ್ಲ, ಸೈಕ್ಲಾಡ್ ಸ್ಕೇಲ್ಸ್ ಆರ್ ಫೌಂಡ್ ಆನ್ ದ ಬೋನಿ ಫಿಶಸ್. ಇದು ನೋಡಿ, ಇದು ಕಾಂಡ್ರೆಕ್ಟಿಸ್ ಅಂದರೆ ಕಾರ್ಟಿಲೇಜ್ ಫಿಶಸ್ಗೆ ಒಂದು ಎಕ್ಸಾಂಪಲ್ಲು. ಇಲ್ಲಿ ಸ್ಕೇಲ್ಸು ವಿಸಿಬಲ್ ಆಗಿಲ್ಲ, ನೇಕೆಡ್ ಐಸ್ಗೆ ಕಾಣಿಸ್ತಾ ಇಲ್ಲ. ದಿಸ್ ಈಸ್ ಎಕ್ಸಾಂಪಲ್ ಫಾರ್ ದ ಆಸ್ಟ್ರೆಕ್ಟಿಸ್. ಸೊ ದೀಸ್ ಸ್ಕೇಲ್ಸ್ ಆರ್ ವಿಸಿಬಲ್, ಸೊ ನಮ್ಮ ಕಣ್ಣಿಗೆ, ಬರಿಗಣ್ಣಿಗೆ ಕಾಣ್ತಾ ಇದೆ. ಸೊ ಇದನ್ನು ಸೈಕ್ಲಾಡ್ ಸ್ಕೇಲ್ಸ್ ಅಂತೀವಿ, ಈ ಮೈಕ್ರೋಸ್ಕೇಲ್ಸನ್ನು ರೆಕಾರ್ಡ್ ಸ್ಕೇಲ್ಸ್ ಅಂತೀವಿ. ಸೊ ಸೈಕ್ಲಾಡ್ ಸ್ಕೇಲ್ಸ್ ಆರ್ ಫೌಂಡ್ ಇನ್ ಬೋನಿ ಫಿಶಸ್. ಸೊ ಹಾಗಾಗಿ ಇದು ರಾಂಗ್ ಆಪ್ಷನ್ ಆಗುತ್ತೆ. ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದು, ಎ, ಪ್ಲೆಕಾಯ್ಡ್ ಸ್ಕೇಲ್ಸ್ ಆರ್ ದ ಕರೆಕ್ಟ್ ಆನ್ಸರ್. ದೆನ್ ಏರ್ ಬ್ಲಾಡರ್ ಈಸ್, ಸಾರಿ, ಏರ್ ಬ್ಲಾಡರ್ ಇನ್ ಕಾಂಡ್ರೆಕ್ಟೇಸ್ ಈಸ್. ಸೊ ಸಿಂಗಲ್ ಏರ್ ಬ್ಲಾಡರ್ ಇದೆಯಾ, ಡಬಲ್ ಇದೆಯಾ, ರೆಡ್ಯೂಸ್ಡ್ ಫಾರ್ಮ್ ಏರ್ ಬ್ಲಾಡರ್ ಇದೆಯಾ, ಅಥವಾ ಆಬ್ಸೆಂಟ್ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಸೊ ಇನ್ ದ ಕೇಸ್ ಆಫ್ ಕಾಂಡ್ರೆಕ್ಟೇಸ್, ದ ಏರ್ ಬ್ಲಾಡರ್ಸ್ ಆರ್ ಆಬ್ಸೆಂಟ್. ದಿಸ್ ಆಪ್ಷನ್ ಈಸ್ ಕರೆಕ್ಟ್. ಅಲ್ಲಿ ಯಾವುದೇ ರೀತಿಯಾದಂಥ ಏರ್ ಬ್ಲಾಡರ್ಸ್ ಕಂಡು ಬರೋಲ್ಲ. ಹಾಗಾಗಿ ದ ಅನಿಮಲ್ ಶುಡ್ ಕಂಟಿನ್ಯೂಸ್ಲಿ, ಕಾನ್ಸ್ಟಂಟ್ಲಿ ಸ್ವಿಮ್ ಟು ಅವಾಯ್ಡ್ ಸಿಂಕಿಂಗ್. ಈ ಏರ್ ಬ್ಲಾಡರ್ ಏನು ಮಾಡ್ತಾ ಇದೆ, ದೀಸ್ ಪ್ರೊವೈಡ್ ಬಯಾನ್ಸಿ ಆಫ್ ದ ಆರ್ಗ್ಯಾನಿಸಮ್. ಸೊ ಅನಿಮಲಿನ ಬಯಾನ್ಸಿನ ಹಾಗೆ ಸ್ವಿಮ್ಮಿಂಗ್ ಓರಿಯೆಂಟೇಷನ್ ಅದು ಮೈಂಟೈನ್ ಮಾಡ್ತಾ ಇದೆ. ಆ್ಯಂಡ್ ಹೈಡ್ರೋಸ್ಟ್ಯಾಟಿಕ್ ಆರ್ಗನ್ ಡಿಸೀಸ್. ಸೊ ದಿಸ್ ಈಸ್ ಆಬ್ಸೆಂಟ್ ಇನ್ ದ ಕೇಸ್ ಆಫ್ ಕಾಂಡ್ರೆಕ್ಟಿಸ್. ಸೊ ಹಾಗಾಗಿ ಕಾಂಡ್ರೆಕ್ಟಿಸ್ ಮೆಂಬರ್ಸ್ ಶುಡ್ ಸ್ವಿಮ್ ಕಾನ್ಸ್ಟೆಂಟ್ಲಿ ಟು ಅವಾಯ್ಡ್ ಸಿಂಕಿಂಗ್. ಸಿಂಕ್ ಆಗದೆ ಇರೋ ಹಾಗೆ ಅವಾಯ್ಡ್ ಮಾಡಬೇಕು ಅಂತ ಅಂದರೆ ಅದು ಕಾನ್ಸ್ಟೆಂಟಾಗಿ ಸ್ವಿಮ್ ಮಾಡ್ತಾ ಇರಬೇಕಾಗತ್ತೆ. ಸೊ ಏರ್ ಬ್ಲಾಡರ್ ಈಸ್ ಆಬ್ಸೆಂಟ್ ಇನ್ ದ ಕೇಸ್ ಆಫ್ ಕಾಂಡ್ರೆಕ್ಟಿಸ್. ಡಿ ಈಸ್ ದ ಕರೆಕ್ಟ್ ಆನ್ಸರ್.